ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಆರ್ಟ್ ಎಕಾನ್ ಹೋಮ್. ಇವತ್ತು ಬಂದು ಟರ್ಮರಿಕ್ ಮಿಲ್ಕ್ ನೋಡ್ತೀರಾ. ಟರ್ಮರಿಕ್ ಮಿಲ್ಕ್ ಅಂದರೆ ಟರ್ಮರಿಕ್ ಲೇಟ್ ಕೂಡ ಅಂತಾರೆ. ಸೊ ಇದು ಏನಕ್ಕೋಸ್ಕರ ಯೂಸ್ ಅಂದರೆ ಬೇಬಿಗೆ ಕಾಫ್, ಕೋಲ್ಡು ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ಈ ಮಿಲ್ಕ್ನ ಕೊಡೋದು. ಆ್ಯಂಡ್ ಈ ವಿಂಟರ್ ಸೀಸನ್ಗೆ ತುಂಬಾ ಮುಖ್ಯ ಈ ಥರ ಐಟಮ್ ಕೊಡೋದು. ಸೊ ಕಷಾಯ ಮಾಡಿಕೊಟ್ರೆ ಕಷಾಯ ಕುಡಿಯಲ್ಲ ಮಕ್ಕಳು. ಸೊ ಈ ಥರ ಮಿಲ್ಕಲ್ಲಿ ಟೇಸ್ಟಾಗಿ ಹೇಗೆ ಮಾಡೋದು ಟರ್ಮರಿಕ್ ಮಿಲ್ಕ್ ಅಂತ ಇವತ್ತು ಹೇಳ್ಕೊಡ್ತೀನಿ. ಸೊ ಒಂದು ಪ್ಯಾನ್ ತೊಗೊಳ್ಳಿ. ಆ ಪ್ಯಾನಲ್ಲಿ 1 ಕಪ್ ಆಫ್ ಮಿಲ್ಕ್ ಹಾಕ್ಕೊಳ್ಳಿ. ಸೊ ಅರ್ಧಕ್ಕಿಂತ ಕಡಿಮೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, 1/2 ಸ್ಪೂನ್ಗಿಂತ ಕಡಿಮೆ. ಒಂದು ದೊಡ್ಡ ಸೈಜ್ ಚಕ್ಕೆ ತೊಗೊಳ್ಳಿ. ಸೊ ನೀವು ಪೌಡರ್ ಕೂಡ ಹಾಕ್ಕೋಬೋದು, ಆದರೆ ನಾನು ಚಕ್ಕೆ ಮಾತ್ರ ಹಾಕ್ತಿದ್ದೀನಿ. ನೀವು ಲಾಸ್ಟಲ್ಲಿ ಫಿಲ್ಟರ್ ಮಾಡ್ಕೋಬೋದು. ಸೊ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆ್ಯಂಡ್ ಈ ಚಕ್ಕೆ ಕೂಡ ಒಳ್ಳೆ ಪವರ್ ಇದೆ ಕೋಲ್ಡ್ ಕಾಫಿಗೆ. ಸೊ ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ. ಒಂದು ಪಿಂಚ್ ಆಫ್ ಪೆಪ್ಪರ್ ಪೌಡರ್ ಹಾಕಿ, ತುಂಬ ಹಾಕೋಕ್ಕೆ ಹೋಗಬೇಡಿ, ಖಾರ ಆಗಿಬಿಡುತ್ತೆ. ಒಂದು ಪಿಂಚ್ ಆಫ್ ಪೆಪ್ಪರ್ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ನೀವು ಬೇರೆ ಪೆಪ್ಪರ್ನ ಕೂಡ ಜಜ್ಜಿಬಿಟ್ಟು ಹಾಕ್ಕೋಬೋದು. ನಾನು ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ. ಆ್ಯಂಡ್ ಚಕ್ಕೆ ಪೌಡರ್ ಕೂಡ ಬರುತ್ತೆ, ನೀವು ಪೌಡರ್ ಕೂಡ ಯೂಸ್ ಮಾಡ್ಬೋದು. ನಾನು ಪೌಡರ್ ಯೂಸ್ ಮಾಡ್ತಿಲ್ಲ, ಓನ್ಲಿ ಚಕ್ಕೆ ಹಾಕ್ತಿದ್ದೀನಿ. 1 ಸ್ಪೂನ್ ಹನಿ ಹಾಕಿ. 1 ಸ್ಪೂನ್ ಹನಿ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಒಂದು ಬಾಯ್ಲ್ ಬಂದಾದಮೇಲೆ ಆಫ್ ಮಾಡಿ. ಇವಾಗ ಚಕ್ಕೆ ಮಾತ್ರ ಆಚೆ ಕಡೆ ತೆಗಿತಾ ಇದ್ದೀನಿ. ಸೊ ಈಗ ಒಂದು ಮಿಲ್ಕ್ ಗ್ಲಾಸಲ್ಲಿ ಹಾಕಿ ನೀವು ಸರ್ವ್ ಮಾಡ್ಬೋದು. ಸೊ ಇದು ದೊಡ್ಡವ್ರು ಕೂಡ ಯೂಸ್ ಮಾಡ್ಬೋದು. 1 ಗ್ಲಾಸ್ ಆಫ್ ಮಿಲ್ಕ್ ಡೈಲಿ ತೊಗೊಂಡ್ರೆ ನಿಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ. ಕಾಫ್ ಕೋಲ್ಡ್ ಇರೋರು ಕೂಡ, ಮಕ್ಕಳು ಕೂಡ, ನಮ್ಮ ಹುಡುಗ ಕೂಡ ನಾನು ಕೊಡ್ತೀನಿ. ಅವನಿಗೆ ಏಜ್ ಬಂದ್ಬಿಟ್ಟು 6 ಇಯರ್ಸ್ ಆಗ್ತಿದೆ. ಅವನಿಗೂ ಈ 1 ಗ್ಲಾಸ್ ಆಫ್ ಮಿಲ್ಕ್ ಕೊಡ್ತೀನಿ ನಾನು. ಆ್ಯಂಡ್ ತುಂಬ ಅದು ಫ್ರೇಗ್ನೆನ್ಸ್ ಚೆನ್ನಾಗಿತ್ತು. ಆ ಚಕ್ಕೆ ಹಾಕಿದಿಗೆ ಒಂಥರ ಪಾಯಸ ಫ್ಲೇವರ್ ಅದರಲ್ಲಿತ್ತು. ತುಂಬ ಟೇಸ್ಟಾಗಿತ್ತು. ಟ್ರೈ ಮಾಡಿ ನೋಡಿ. ಸೊ ಕಷಾಯ ಮಾಡಿಕೊಟ್ರೆ ಖಂಡಿತ ಮಕ್ಕಳು ಕುಡಿಯಲ್ಲ. ಸೊ ಈ ಥರ ಡೈಲಿ ಈ ಥರ ಸೊ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಆ್ಯಂಡ್ ನನ್ನ ಚಾನಲ್ ಬೇಬಿ ರೆಸಿಪಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.